पैसा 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 बाप बन गया रे, पैसा बाई बन गया रे, सब पैसा का दुनिया रे, सब पैसा का दुनिया. ನಾಡಲ್ಲಿ ಹುಲಿ ಸಿಂಹಗಳಿಗೆ ಮಾತ್ರ ವನರಾಜ ಅಂತಾರೆ, ನಾಯಿ ನರಿಗಳಿಗೆಲ್ಲ. ನನ್ನಂತವ್ರೆ ಎಲೆಕ್ಷನ್ ಇಟ್ಕೊಬೇಕು, ನನ್ನಂತ ಡಿಕ್ಟೇಟರ್ ಸರ್ವಾಧಿಕಾರಿ ಹಿಟ್ಲರ್ ಅಂತ ಎಲೆಕ್ಷನ್ ಇಟ್ಕೊಬೇಕು. ಆಗ್ತೀರೇನ್ರಿ ಓಟು? ಮೋಸ ಮಾಡಿದ್ರೆ ಮರಗ್ ನೇಣ ಹಾಕ್ತೀನಿ, ಕಳ್ಳತನ ಮಾಡಿದ್ರೆ ಕೈ ಕತ್ತರಿಸ್ತೀನಿ, ರೇಪ್ ಮಾಡಿದ್ರೆ ದನ ಕುರಿಗೆ ಬೀಜ ಬೀಜ ಹೊಡಿತಾರಲ್ಲ ಆತರ ಇಡ ಹೊಡಿತೀನಿ. ಒಪ್ಕೊಂತೀರೇನ್ರಿ? ಕೊಟ್ಟು ಕೆಟ್ಟ ಕೊಡದೆ ಕೆಟ್ಟ, ಮುಟ್ಟಿ ಕೆಟ್ಟ ಮುಟ್ಟದೆ ಕೆಟ್ಟ, 7-11 ಸರ್ವನಾಶ ಆಗೋದು ಗ್ಯಾರಂಟಿ. ಮಹಾಭಾರತ ರಾಮಾಯಣ ಓದಿದಿರಾ ಸ್ವಾಮಿ ನೀವು? ದುಶ್ಯಾಸನ ದ್ರೌಪದಿನ ಮುಟ್ಟಿ ಕೆಟ್ಟ, ರಾವಣ ಸೀತೆನ ಮುಟ್ಟದೆ ಕೆಟ್ಟ, ಕರ್ಣ ಇರೋ ಬರೋದೆಲ್ಲ ಕೊಟ್ಟು ಕೆಟ್ಟ, ದುರ್ಯೋಧನ ಒಂದಳ್ಳಿನೂ ಕೊಡಲ್ಲ ಅಂತ ಹೇಳಿ ಕೆಟ್ಟ. 7-11 ಅಕ್ಷೋಹಿಣಿ ಸೈನ್ಯ ಮಹಾಭಾರತದ ಸರ್ವನಾಶ ಆಗಿ ಗ್ಯಾರಂಟಿ. ಇಲ್ಲಿ ಈ ಪ್ರಪಂಚದಲ್ಲಿ ಕಪ್ಪು ಬಿಳಿ ಅಂತ ಎರಡಿದೆ. ಎಲ್ರು ಕಪ್ಪನ್ನ ಕಪ್ಪೆ ಅಂತಾರೆ, ಬಿಳಿನ ಬಿಳಿನೇ ಅಂತಾರೆ. ಆದ್ರೆ ಆ ಕಪ್ಪಲ್ಲಿರೋ ಬಿಳಿನ ಬಿಳಿಲಿರೋ ಕಪ್ಪನ್ನ ಯಾರು ನೋಡಕ್ ಹೋಗಲ್ಲ ಸರ್. ಕಪ್ಪಗಿರೋ ಮುಖ ಕೂಡ ನಕ್ಕಾಗ ಬೆಳಗಾಗತ್ತೆ, ಬೆಳಗಿರೋ ಮುಖ ಅತ್ತ ಕಪ್ಪಾಗತ್ತೆ. ಬೆಳಗಿರೋ ಆಕಾಶ ಸೂರ್ಯ ಮುಳುಗ್ತಿದ್ದಂಗೆ ಕಪ್ಪಾಗತ್ತೆ, ಅದೇ ಆಕಾಶ ಸೂರ್ಯ ಉದಯ ಆಗ್ತಿದ್ದಂಗೆ ಬೆಳಗಾಗತ್ತೆ. ವಯಸ್ಸಾಗ್ತಿದ್ದಂಗೆ ಕಪ್ಪಗಿರೋ ಕೂದಲು ಬೆಳಗಾಗತ್ತೆ, ಅದೇ ಕೂದಲಿಗೆ ಡೈ ಹಾಕಿದ್ರೆ ಕಪ್ಪಾಗತ್ತೆ. ಆದ್ರೆ ಈ ಪ್ರಪಂಚದಲ್ಲಿ ಕರಿನ ಕರಿನೇ ಅಂತಾರೆ, ಬಿಳಿನ ಬಿಳಿನೇ ಅಂತಾರೆ. ಕರ್ಗಿರೋದ್ರಲ್ಲಿ ಬೆಳಗಿರೋದ್ರನ್ನ, ಬೆಳಗಿರೋದ್ರಲ್ಲಿ ಕರಗಿರೋದನ್ನ ಯಾರು ನೋಡಕ್ ಹೋಗಲ್ಲ ಸರ್. ಆ ಕರಿಲಿರೋ ಬಿಳಿನ ಬಿಳಿಲಿರೋ ಕರಿ ನೋಡ್ಬೇಕು ಅಂದ್ರೆ ಈ ಕಣ್ಗಳಿಂದ ಆಗಲ್ಲ ಸರ್. ಅದಕ್ಕೆ ಒಳಗಡೆ ಅಂತ ಒಂದು ಕಣ್ಣಿದೆ, ಆ ಕಣ್ ತೆಗೆದು ನೋಡಿ ಎಲ್ಲ ಗೊತ್ತಾಗುತ್ತೆ. ಟ್ರೈ ಮಾಡಿ ನೋಡಿ, ಒಳಗಿರೋ ಕಣ್ ತೆಗೆದು ನೋಡೋದಕ್ಕೆ ಕಪ್ಪಗಿರೋದ್ರಲ್ಲೂ ಬೆಳಗಿರೋದು ಕಾಣಿಸ್ಬೋದು. ಬರ್ತೀನಿ. ಕಪ್ಪು ಬಿಳಿ ಅಂತ ಹೇಳ್ತಿದ್ಯಲ್ಲ, ಅದೇನ್ ಸತ್ಯಣ್ಣ? ನನ್ಗೇನು ಅರ್ಥನೇ ಆಗ್ಲಿಲ್ಲ. ಕಪ್ಪು ಬಿಳಿ ಅಂದಿದ್ದು ಒಳ್ಳೇದು ಕೆಟ್ಟದ್ದು ಅನ್ನೋದಕ್ಕೆ ಹೇಳಿದ್ದು. ಓಹೋ, ನೋಡ್ಮಮ್ಮ, ಈ ಪ್ರಪಂಚದಲ್ಲಿ ತುಂಬಾ ಒಳ್ಳೆ ವ್ಯಕ್ತಿಗಳು ದೊಡ್ಡ ವ್ಯಕ್ತಿಗಳು ಅನ್ಸ್ಕೊಂಡಿರ್ತಾರಲ್ಲ, ಅವರಲ್ಲೂ ಮಹಾನ್ ಕಚಡ ಲೋಫರ್ಗಳು ಇರ್ತಾರೆ. ಆದ್ರೆ ಈ ಪ್ರಪಂಚಕ್ಕೆ ಗೊತ್ತೇ ಆಗಲ್ಲ. ಅದೇ ತರ ತುಂಬಾ ಕೆಟ್ಟವರು ಅನ್ಸ್ಕೊಂಡಿರೋರ್ಗು ಒಳ್ಳೆ ಮನ್ಸಿರುತ್ತೆ, ಅದು ಈ ಪ್ರಪಂಚಕ್ಕೆ ಗೊತ್ತಾಗಲ್ಲ. ನಾಟಕ ಆಡೋ ನನ್ನ ಮಕ್ಕಳೇ ತಾನೇ ಒಳ್ಳೆಯವರು ಅನ್ಸ್ಕೊಳ್ಳೋದು. ನಿಯತ್ತಾಗಿ ಫ್ರಾಂಕ್ ಆಗಿರೋರ್ನ ಕೆಟ್ಟವರು ಅನ್ನೋದು ಈ ಪ್ರಪಂಚ. ಅದಕ್ಕೆ ಕಂಡ್ರು ಹೇಳೋದು, ಈ ಪ್ರಪಂಚದಲ್ಲಿ 2 ಕ್ಲಾಸ್ ಜನಗಳು, ಬದುಕೋ ಜನ ಸಾಯೋ ಜನ ಅಂತ. ಬದುಕೋಕ್ಕೋಸ್ಕರ ಸಾಯೋ ಜನ, ಸಾಯೋಕ್ಕೋಸ್ಕರ ಬದುಕಿರೋ ಜನ, ಬದುಕಿರ್ಬೇಕಾದ್ರೆ ಸತ್ತಿರೋ ಜನ, ಸತ್ ಮೇಲೆ ಬದುಕೋ ಜನ, ಬದುಕೋಕ್ಕೋಸ್ಕರ ಸಾಯಿಸೋ ಜನ, ಸಾಯಿಸೋಕ್ಕೋಸ್ಕರನೇ ಬದುಕಿರೋ ಜನ. ಈ ಸಾವು ಬದುಕು ಬದುಕು ಸಾವು ಅನ್ನೋ ಜಂಜಾಟದಲ್ಲಿ ನನ್ನಂತವನು ಖುಷಿಯಾಗಿ ಬದುಕೋಕ್ಕೂ ಎದರದೆ ಸಾಯೋಕ್ಕೂ ಎದರದೆ ಹೆಂಗಿರ್ತಾನೆ ಗೊತ್ತಾ? ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ.